ನಮಸ್ಕಾರ, ಸುದ್ದಿ ಸಮಯಕ್ಕೆ ಸ್ವಾಗತ. ಇದು ಲೋಕಲ್ ಎಕ್ಸ್ಪ್ರೆಸ್, ನಾನು ರಬಿಕಾ ಸುಮಂತ್. ಇದೀಗ ಮುಖ್ಯಾಂಶಗಳು. ಬರೀ 35 ದಿನಕ್ಕೆ ಕೃಷಿಯಿಂದ 16 ಲಕ್ಷ ಸಂಪಾದನೆ ಮಾಡಿ ಜಿಲ್ಲೆಯ ರೈತರಿಗೆ ಮಾದರಿಯಾದ ಕಂಠಾಣ ಗ್ರಾಮದ ವೈಜನಾಥ್ ನಿಡೋದೆ. ಹಲವು ತಲೆಮಾರಿನಿಂದ ಔರ ತಾಲೂಕಿನ ವಲ್ಲೇಪುರ ಗ್ರಾಮದಲ್ಲಿ ಪಾರ್ಶ್ವವಾಯು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿರುವ ರೆಡ್ಡಿ ಪರಿವಾರ. ಲೇಬರ್ ಕಾಲೋನಿ ವಾರ್ಡ್ ಸಂಖ್ಯೆ 11 ಮೂಲಭೂತ ಸೌಕರ್ಯಗಳಿಂದ ವಂಚಿತ, ಒಳಚರಂಡಿ ವ್ಯವಸ್ಥೆ ಕಲ್ಪಿಸುವುದಾಗಿ ನಿವಾಸಿಗಳ ಮನವಿ. ಅಕ್ಟೋಬರ್ 12ರಂದು ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳೊಂದಿಗೆ ಕಾರಂಜಾ ಮುಳುಗಡೆ ಸಂತ್ರಸ್ತರನ್ನುದ್ದೇಶಿಸಿ ಹಮ್ಮಿಕೊಳ್ಳುತ್ತಿರುವ ಸಭೆ. ಎಸ್ಕಾಂನಲ್ಲಿ ನೇಮಕಗೊಂಡಿರುವ ಸಹಾಯಕ ಎಂಜಿನಿಯರ್ಗಳ ವರ್ಗಾವಣೆಗಾಗಿ ಬೀದಿಗಿಳಿದು ಹೋರಾಟ ಮಾಡುತ್ತಿರುವ ಮುಲ್ತಾನಿ ಬಾವ. ವಾರ್ತೆಯ ವಿವರ. ರೈತರು ಸಾಲಬಾಧೆಗೆ ಬೇಸತ್ತು ಆತ್ಮಹತ್ಯೆ ದಾರಿ ಹಿಡಿದಿರುವಾಗ ಕೃಷಿಯಲ್ಲಿ ಏನು ಬೇಕಾದರೂ ಮಾಡಬಹುದು ಎಂದು ಬೀದರ್ ತಾಲೂಕಿನ ಕಂಠಾಣ ಗ್ರಾಮದ ವೈಜನಾಥ್ ನಿಡುದೆ ಎಂಬ ಸರ್ಕಾರಿ ನೌಕರ ಕಂ ಮಾದರಿ ರೈತನ ವಿಶೇಷತೆ. ಅಂದಹಾಗೆ ಜಿಲ್ಲಾ ಪಂಚಾಯತ್ನಲ್ಲಿ ಸಹಾಯಕನಾಗಿ ಕೆಲಸ ಮಾಡುತ್ತಿದ್ದು, ಕೆಲಸ ಮುಗಿದ ತಕ್ಷಣ ಹೊಲದಲ್ಲಿ ಹಾಜರಾಗಿ ಕೃಷಿಯಲ್ಲಿ ತೊಡಗಿಕೊಳ್ಳುತ್ತಾರೆ. ತಮ್ಮ 2 ಎಕರೆ ಜಮೀನಿನಲ್ಲಿ ಟೊಮೆಟೊ ಬೆಳೆದಿದ್ದು ಪ್ರತಿದಿನ 1 ಲಕ್ಷ ಲಾಭ ಪಡೆಯುತ್ತಾ 35 ದಿನಗಳಲ್ಲಿ ಸುಮಾರು 16 ಲಕ್ಷ ಸಂಪಾದನೆ ಮಾಡಿ ಜಿಲ್ಲೆಯ ರೈತರಿಗೆ ಮಾದರಿಯಾಗಿದ್ದಾರೆ. ಕಂಠಾಣ ಗ್ರಾಮದ ವೈಜನಾಥ್ ನಿಡೋದೆ ಎಂಬುವರು ತಮ್ಮ 2 ಎಕರೆ ಜಮೀನಿನಲ್ಲಿ ಟೊಮ್ಯಾಟೋವನ್ನು ಬೆಳೆದಿದ್ದು ಪ್ರತಿದಿನ 1 ಲಕ್ಷ ಲಾಭ ಪಡೆಯುತ್ತಿದ್ದು ಬರೀ 35 ದಿನಗಳಲ್ಲಿ 16 ಲಕ್ಷ ಸಂಪಾದನೆಯನ್ನು ಮಾಡಿ ಜಿಲ್ಲೆಯ ರೈತರನ್ನು ಅಚ್ಚರಿಗೊಳಿಸಿದ್ದಾರೆ. ಇದರ ಜೊತೆ ಜೊತೆಗೆ 20-30 ಸ್ಥಳೀಯ ಮಹಿಳಾ ರೈತರಿಗೆ ಕೆಲಸವನ್ನು ನೀಡಿ ಅನ್ನದಾತರಾಗಿದ್ದು ಮಹಿಳಾ ರೈತರಲ್ಲಿಯೂ ಕೂಡ ಮಂದಹಾಸವನ್ನು ಮೂಡಿಸಿದ್ದಾರೆ. ಸರ್ಕಾರಿ ನೌಕರಿಯಲ್ಲಿ ಇದ್ದುಕೊಂಡೇ ವೈಜನಾಥ್ ಕೃಷಿಯಲ್ಲಿ ಆಸಕ್ತಿ ಬೆಳೆಸಿಕೊಂಡು ಬರೀ 2 ವರ್ಷಗಳಲ್ಲಿ ವಿವಿಧ ತರಕಾರಿಗಳನ್ನು ವಿವಿಧ ಬೆಳೆಗಳನ್ನು ಬೆಳೆದು ಸೈಯೆನ್ನಿಸಿಕೊಂಡಿದ್ದಾರೆ. ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳ ಮಾಹಿತಿಯನ್ನು ಪಡೆದುಕೊಂಡು ಹಠಕ್ಕೆ ಬಿದ್ದು ಹನಿ ನೀರಾವರಿ ಮೂಲಕ ದಿನಕ್ಕೆ 1 ಲಕ್ಷ ಸಂಪಾದನೆ ಮಾಡುತ್ತಿರುವುದು ಸಂತೋಷದ ಸಂಗತಿ. ಸಾಲಬಾಧೆ ತಾಳಲಾರದೆ ಆತ್ಮಹತ್ಯೆಗೆ ಶರಣಾಗುವ ರೈತರಿಗೆ ಈ ಸರ್ಕಾರಿ ನೌಕರ ಕಂ ಮಾದರಿ ರೈತ ಮಾದರಿಯಾಗಿದ್ದು, ಇನ್ನು ಮುಂದೆಯಾದರೂ ಆತ್ಮಹತ್ಯೆ ಪ್ರಕರಣಗಳು ಜಿಲ್ಲೆಯಲ್ಲಿ ಕಡಿಮೆಯಾಗುತ್ತವೆ ಎಂಬ ನಂಬಿಕೆ ಇದೆ. ಈ ಕುರಿತಾಗಿ ಸ್ವತಃ ವೈಜನಾಥ್ ಅವರು ಮಾತನಾಡಿ, ರೈತರಲ್ಲಿ ತಾಳ್ಮೆ ಶಕ್ತಿ ಇರಬೇಕು. ಆತ್ಮಹತ್ಯೆ ಮಾಡಿಕೊಳ್ಳುವುದರಿಂದ ಸಮಸ್ಯೆಗಳಿಗೆ ಪರಿಹಾರ ಒದಗುವುದಿಲ್ಲ, ಕಷ್ಟದಲ್ಲಿ ಎದೆಗುಂದದೆ ಅದನ್ನು ಮೆಟ್ಟಿ ನಿಲ್ಲಬೇಕು ಎಂದು ಹೇಳಿದರು. 2 ಎಕರೆಗೆ ಇಲ್ಲಿವರೆಗೆ ಇವತ್ತಿನವರೆಗೆ ಒಂದು ಎಕ್ಸಾಕ್ಟ್ 1 ತಿಂಗಳೇ ಅಂದರೆ 35 ಡೇಸ್ಗೆ 16 ಲ್ಯಾಕ್ಸ್ ಆಗಿದ್ದಾರೆ. ಡೈಲಿ 1 ಲಕ್ಷ, 5 ಡೇಸ್ ಡೈಲಿ 1 ಲಕ್ಷ ಬರ್ತೈತೆ ರೀ. ಅಂದ್ರೆ 100 ಕ್ರೆಡಿಟ್ ಬರ್ತೀವಿ ರೀ. ಪೇಟಿ ಅವಲ್ರಿ ಆ ಪೇಟಿಗಳು 100, 110, 115, 120 ತನಕ ಪೇಟಿ ಬರ್ತೀವಿ ರೀ. 1 ಪೇಟಿಗೆ 1000 ರೂಪಾಯಿ, 100 ಪೇಟಿ ಹೋದ್ರೆ 1 ಲಕ್ಷ ರೂಪಾಯಿ. ಡೈಲಿ 20 ಜನರಾಗ 100-110 ಕ್ರೆಡಿಟ್ ಕಡಿತಾರೆ ರೀ. ಈ ಕಂಟಿನ್ಯೂ 2 ತಿಂಗಳಿಂದ 20 ಜನ ನಮ್ಮಲ್ಲಿ ವರ್ಕರ್ ಮಾಡ್ತಾರೆ, ಜಾಬ್ ಮಾಡ್ತಾ ಅಂದ್ರೆ ನನ್ನ 3 ಗಂಟೆ ಅಂದ್ರೆ ಬೆಳಗ್ಗೆ 6-9 ಕೊಡ್ತೀನಿ ರೀ. 6-9 ಕಂಪಲ್ಸರಿ. ಆಮೇಲೆ ಹಾಲಿಡೇ ಸಂಡೆ ಎಲ್ಲ ಇಲ್ಲೇ ಇರ್ತೀವಿ ರೀ. ಹಾರ್ವೆಸ್ಟ್ ಮಾಡೋ ಟೈಮ್ ಇಲ್ಲೇ ಶಿಫ್ಟ್, ಫ್ಯಾಮಿಲಿ ಇಲ್ಲೇ ಶಿಫ್ಟ್ ಮಾಡ್ತೀವಿ ರೀ. ಬೆಳಗ್ಗೆ ನಾವು 10 ಗಂಟೆ ಆಫೀಸ್ಗೆ ಹೋದ್ರೆ ನಮ್ಮ ಫ್ಯಾಮಿಲಿ ನೋಡ್ಕೊತಾರೆ, ನಾವು ಬರೋದ್ರೊಳಗೆ ಪೂರ ಮಾಡ್ಕೊಳ್ಬಾರ್ದು, ತಾಳ್ಮೆ ಚೆಕ್ ತೊಗೊಳ್ಬೇಕು. ಆತ್ಮಹತ್ಯೆಯಿಂದ ಫ್ಯಾಮಿಲಿನೂ ತಾನೂ ಲಾಸ್ ಇದೆ, ಬಂದು ಬರ್ತಕ್ಕಂಥ ಅವ್ರಿಗೂ ಲಾಸ್ ಇದೆ. ಅದರಲ್ಲಿ ನಮ್ಮ ಪ್ರಾಫಿಟ್ ಏನಾಗ್ತದೆ, ತಾಳ್ಕೊಳ್ಬೇಕಾಗ್ತದೆ. ಸ್ಪೆಷಲಿ ಅಗ್ರಿಕಲ್ಚರ್ ತಾಳ್ಮೆ ಇರ್ತದೆ, ಖಂಡಿತವಾಗಿ ತಾಳಲಿಂದ ಒಂದಿನ ಒಂದು ನಮ್ಗೆ ಬಂದು ಸಕ್ಸಸ್, 100% ಸಕ್ಸಸ್. ಬೆಂಬಲ ಕೊಡ್ತೀನಿ, ಆ ಥರ ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು, ಧೈರ್ಯ ತೊಗೊಳ್ಬೇಕು. ಇವತ್ತಿಲ್ಲ ನಾಳೆ ಜಮೀನು, ಇನ್ನು ಒಳ್ಳೆಯ ದಿನಗಳು ಬರ್ಬೋದು. ಮುಂದೆ ನಾವು ಒಕ್ಕಲುತನದಾಗ ಸಾಕಷ್ಟು ನ್ಯೂ ಟೆಕ್ನಾಲಜಿ ಭಾಳ ಬರ್ತಾಯಿದೆ. ಸ್ವಲ್ಪ ಏರಿಯಾದಾಗೆ ಹೆಚ್ಚಿಗೆ ನಾವು ಬೆಳೆಸ್ಕೊಂಡು ಜೀವನ ಸಾಗಿಸ್ತಕ್ಕಂಥ ಭಾಳಷ್ಟು ಇದಾರೆ ಇದ್ರಿ. ರೈತರು ಆತ್ಮಹತ್ಯೆ ಯಾವತ್ತೂ ಹೋಗಬಾರ್ದಂತ. ಅದು ಹೋದ್ರೆ ಅದು ಅವ್ರ ಫ್ಯಾಮಿಲಿ ಅವ್ರ ಶಾಪ್ ಕೊಟ್ಟಂಗೆ, ಅವರು ತಾನು ಹೋಗ್ತಾರೆ, ಮತ್ತು ಮುಂದೆ ಬರ್ತಕ್ಕಂಥ ಪೀಳಿಗೆ ಕಷ್ಟದ ನೂಕೋದಂಗೆ ಆಗ್ತದೆ. ಅದರಂತೆ ಕೆಲಸಗಾರರಾಗಿರುವ ಚನ್ನಮ್ಮ ಅವರು ಮಾತನಾಡಿ, ಸೀಸನ್ಗಳಿಗನುಗುಣವಾಗಿ ಕೆಲಸವನ್ನು ಮಾಡುತ್ತೇವೆ. ತೊಗರಿ ಅಲ್ಲ, ಅದರಂತೆ ಈಗ ಟೊಮೆಟೊ ಸೀಸನ್ ಇದ್ದರಿಂದ ಇಲ್ಲಿ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದರು.
ಇಲ್ಲಿ ಸೇದಿ ಕಳಿತೇವ್ ರೀ, ಮತ್ತು ತಮಟ ಕಡಿತೇವ್ ಈಗ, ಮತ್ತು ಸೊಂಟಿದ್ ಬಿ ದಂಧೆ ಮಾಡ್ತೇವ್ ರೀ, ಮತ್ತೀಗ ತೊಗರಿದಾಗ ಸೇದಿ ಕಳೆಯೋದು, ಅಲ್ಲದ ಸೇದಿ ಕಳೆಯೋದು, ಮತ್ತು ಈಗ ಅಲ್ಲ ತೆಗಿಯೋದು. 30 ಜನ ರೀ. ಈ ಟಮಟ ಸೀಸನ್ ಅದ, ಟಮಟ ಕಡಿತೇವೆ ರೀ. ಈಗ ಅಲ್ಲ ಸೀಸನ್ದಾಗ ಅಲ್ಲ ಇದು ಮಾಡ್ತೇವೆ, ತೊಗರಿ ಬಾಗಿದ ತೊಗರಿ ಮಾಡ್ತೇವೆ. ಈಗ 2 ವರ್ಷದಲ್ಲಿ ಕೆಲಸ ರೀ ನಾವು. ಹಾಂ, ಕೆಲಸ ಕೊಡ್ತಾರೆ ಟಮಟ ಅಲ್ಲ ಯಾವುದು ಬಿ ರೀ. ಜಿಲ್ಲೆಯ ಔರ ತಾಲೂಕಿನ ವಲ್ಲೇಪುರ ಗ್ರಾಮದಲ್ಲಿ ಅಜ್ಜ ತಂದೆ ಹೀಗೆ 4 ತಲೆಮಾರುಗಳಿಂದ ರೆಡ್ಡಿ ಪರಿವಾರದವರು ಪಾರ್ಶ್ವವಾಯು ಪೀಡಿತರಿಗೆ ಔಷಧಿಯನ್ನು ನೀಡುತ್ತಾ ಬರುತ್ತಿದ್ದು, ಬರೀ ಜಿಲ್ಲೆ ರಾಜ್ಯವಲ್ಲದೆ ಆಂಧ್ರ ತೆಲಂಗಾಣ ಮಹಾರಾಷ್ಟ್ರಗಳಿಂದಲೂ ವರ್ಷಾನುವರ್ಷಗಳಿಂದ ಪಾರ್ಶ್ವವಾಯು ರೋಗದಿಂದ ಬಳಲುತ್ತಿರುವ ರೋಗಿಗಳು ಬಂದು ಚಿಕಿತ್ಸೆ ಪಡೆದು ಗುಣಮುಖರಾಗುತ್ತಿದ್ದಾರೆ. ಬೀದರ್ ಜಿಲ್ಲೆಯ ಔರ ತಾಲೂಕಿನ ವಲ್ಲಾಪುರ ಗ್ರಾಮದಲ್ಲಿ ತಮ್ಮ ಹಿರಿಯರಂತೆ ಆಂಜನೇಯ ದೇವರ ಹೆಸರಿನಲ್ಲಿ ಬಿಸ್ಕೆಟ್ನಿಂದ ಪಾರ್ಶ್ವವಾಯು ಕಾಯಿಲೆಗೆ ಪ್ರತಾಪ್ ರೆಡ್ಡಿ ಎಂಬುವರು ಚಿಕಿತ್ಸೆಯನ್ನು ನೀಡುತ್ತಿದ್ದಾರೆ. ಪ್ರತಿ ರವಿವಾರ ಬಂತು ಅಂದರೆ ಆಂಧ್ರ ಮಹಾರಾಷ್ಟ್ರ ತೆಲಂಗಾಣಗಳಿಂದ 100+ ರೋಗಿಗಳು ಬಂದು ಚಿಕಿತ್ಸೆಯನ್ನು ಪಡೆಯುತ್ತಾರೆ. ಬಂದ ರೋಗಿಗಳಿಗೆ ಪಾರ್ಲೆ ಜಿ ಬಿಸ್ಕೆಟ್ಗಳ ಮಂತ್ರವನ್ನು ಹಾಕಿ ಚಿಕಿತ್ಸೆ ನೀಡುತ್ತಾರೆ ಎಂಬುದು ಇದರ ವಿಶೇಷತೆಯಾಗಿದೆ. ಈ ಕುರಿತಾಗಿ ಔಷಧಿ ನೀಡುವ ಪೆಂಡಾರೆಡ್ಡಿ ಅವರು ಮಾತನಾಡಿದರು. ನಮ್ಮ ಅಜ್ಜಂದಿರ ಕಾಲದಿಂದಲೂ ಅಂದರೆ ಸುಮಾರು 4 ತಲೆಮಾರಿನಿಂದಲೂ ನಮ್ಮ ಕುಟುಂಬಸ್ಥರು ಪಾರ್ಶ್ವವಾಯು ಪೀಡಿತರಿಗೆ ಔಷಧಿಯನ್ನು ನೀಡುತ್ತಾ ಬರುತ್ತಿದ್ದೇವೆ. ಸ್ವಲ್ಪ ಆಹಾರಗಳ ಮಿತಿಪಾಲನೆ ಮಾಡಿದರೆ ಸಾಕು, ಅವರ ರೋಗದಲ್ಲಿ ಗುಣಮುಖ ಕಾಣುತ್ತಾರೆ ಎಂದು ಹೇಳಿದರು. ಚಿಕಿತ್ಸೆ ಪಡೆದುಕೊಂಡ ಸಲೀಂ ಅವರು ಮಾತನಾಡಿ, ಸತತ 20 ವರ್ಷಗಳಿಂದ ಚಿಕಿತ್ಸೆ ನೀಡುತ್ತಿರುವುದನ್ನು ನೋಡುತ್ತಿದ್ದೇನೆ. 2 ವರ್ಷಗಳಿಂದ ಪಾರ್ಶ್ವವಾಯು ಕಾಯಿಲೆಯಿಂದ ಬಳಲುತ್ತಿದ್ದೆ. ಆದರೆ ಹಲವಾರು ಆಸ್ಪತ್ರೆಗಳಿಗೆ ಹೋದರೂ ಕೂಡ ಸರಿ ಹೊಂದಿಲ್ಲ. ಇಲ್ಲಿ ಬಂದು ಚಿಕಿತ್ಸೆ ಪಡೆದ ಕೆಲವೇ ದಿನಗಳಲ್ಲಿ ರೋಗದಲ್ಲಿ ಚೇತರಿಕೆ ಬಂದಿದೆ ಎಂದು ಹೇಳಿದರು. ಅಜ್ಜ ತಾತ ಅಂತ ಅಂದರು. ನಾವು ಈಗ 4ನೇ ತಲೆಮಾರು ಇಲ್ಲೇ ಇದೆ, ಇಲ್ಲೇ ನೋಡ್ತಾ ಇರ್ತೇವೆ ಸರ್. ಸುಮಾರು ನಮ್ಮ ಅಜ್ಜನ 4 ತಲೆಮಾರು ಸರ್, ಈಗ 200 ವರ್ಷ ಹಿಂದೆ, ಅದೇ ಮುಂದುವರ್ಸ್ಕೊತ ಬಂದೆ ಸರ್. ಈಗ ಹಾಂ, ಏನು ದುಡ್ಡು ಅದನ್ನು ತಗೊಂಬಲ್ಲ, ಪತ್ತೆ ಮಾಡ್ಬೇಕಷ್ಟೇ, ಸಮಾಜಸೇವೆ ಮಾಡೋದು ಸರ್. ಆಂಧ್ರ ಮಹಾರಾಷ್ಟ್ರ ಕರ್ನಾಟಕ ಎಲ್ಲ ಕಡೆಯಿಂದ ಬರ್ತಾರೆ ಜನ. ಹಾಂ, ಆರಾಮ್ ಸರಿ ಪತ್ತೆ ಮಾಡ್ಬೇಕು, ಆರಾಮ್ ಕಡಿಮೆ ಐತೆ. ಇಲ್ಲಿ ಕಮ್ ಸೆ ಕಮ್ ನೋಡಿದ್ರೆ 20 ವರ್ಷದಿಂದ ಚಾಲು ಅದ ಇದು. ಹಾಂ, 200 ವರ್ಷ ಆಯ್ತದ. ಹಾಂ, ಮುತ್ತ ತಂದೆ ಮುತ್ತಲಿಂದ ಚಾಲು ಅದ ಇದು. ಅವಾಗಿನ ಚಾಲು ಅದ ಸಾಬ್ದ ಎಲ್ಲ ದೇಶಕ್ಕೆ ಇವತ್ತು ಪರಿಚಯ ಅದ. ಮತ್ತು ಪರಿಚಯ ಆಗಿದ ಮೇಲೆ ಎಲ್ಲ ಕಂಬಿ ಆಗ್ಲತ್ತದ ರೀ, ಅದು ಕಡಿಮೆ ಭೀ ಆಗ್ಲತ್ತದ, ಎಲ್ಲ ಮಂದಿಗೆ ಭವಸಿ ಅದ. ಅದರ ಸಲಕ್ಕೆ ಸಾಬ್ದ ಎಲ್ಲ ಜನ ಇಲ್ಲಿ ಹೊಂಟವ್ರಿ. ನಾ ಕಮ್ ಸೆ ಕಮ್ ಸಾಬ್ದ 1 ಲಕ್ಷ ರೂಪಾಯಿ ಖರ್ಚು ಮಾಡೇನಿ. ಎಲ್ಲಿ ಭೀ ಹಾಸ್ಪಿಟಲ್ದಾಗ ಕಮ್ಮಿ ಆಗಿಲ್ಲ, ಇಲ್ಲಿ ಸ್ವಲ್ಪ ಜನ ಕಮ್ಮಿ ಆಗ್ಲತ್ತದ. ನಗರದ ಲೇಬರ್ ಕಾಲೋನಿ ವಾರ್ಡ್ ಸಂಖ್ಯೆ 11 ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಈ ಕುರಿತಾಗಿ ಸ್ಥಳೀಯರೊಬ್ಬರು ಸುದ್ದಿ ಸಮಯದೊಂದಿಗೆ ಮಾತನಾಡಿದರು. ಬಡಾವಣೆಯಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ನಿವಾಸಿಗಳು, ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳು ರೋಗಕ್ಕೆ ತುತ್ತಾಗುತ್ತಿದ್ದಾರೆ. ಈ ಕುರಿತಾಗಿ ಹಲವು ಬಾರಿ ಚರಂಡಿ ವ್ಯವಸ್ಥೆ ಮಾಡಿಕೊಡಲು ನಗರಸಭೆಯವರಿಗೆ, ನಗರಸಭೆಯ ಸದಸ್ಯರಿಗೆ ದೂರು ನೀಡಿದರೂ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ.
ಅಷ್ಟೇ ಅಲ್ಲದೆ ನಾಲಿ ಸ್ವಚ್ಛಗೊಳಿಸಲು ಕೆಲವು ಬಾರಿಯಂತೂ 2,000 ರಿಂದ 3,000 ರೂಪಾಯಿಗಳನ್ನು ಕೇಳುತ್ತಿದ್ದಾರೆ. ಒಂದು ವೇಳೆ ಜನರಿಗಾಗಿ ಇರುವ ಮೂಲಸೌಕರ್ಯಗಳು ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪದಿದ್ದರೆ ಸರ್ಕಾರದ ಮೂಲಸೌಕರ್ಯಗಳ ಬಗ್ಗೆ ಜನರಲ್ಲಿ ಕೆಟ್ಟ ಅಭಿಪ್ರಾಯ ಬರುತ್ತದೆ ಎಂದು ಮಾತನಾಡಿದರು. ಸರ್ಕಾರದಿಂದ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗಾಗಿ ಅನುದಾನ ಬಿಡುಗಡೆಯಾಗುತ್ತಿದ್ದರೂ ಕೂಡ ಜನಸಾಮಾನ್ಯರಿಗೆ, ಫಲಾನುಭವಿಗಳಿಗೆ ಸರಿಯಾದ ರೀತಿಯಲ್ಲಿ ಮುಟ್ಟುತ್ತಿಲ್ಲ. ನಗರದ ಲೇಬರ್ ಕಾಲೋನಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಅಲ್ಲಿಯ ನಿವಾಸಿಗಳು ರೋಗಕ್ಕೆ ತುತ್ತಾಗಿ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ನಾಲಿ ನೀರು ಕುಡಿಯುವ ನೀರಿಗೆ ಸೇರುತ್ತಿರುವುದರಿಂದ ಅಂತಹ ನೀರೇ ಕುಡಿದು ದೊಡ್ಡವರಿಂದ ಸಣ್ಣ ಮಕ್ಕಳು ಕೂಡ ಅಸ್ವಸ್ಥರಾಗಿ ಆಸ್ಪತ್ರೆಯನ್ನು ಸೇರುತ್ತಿದ್ದಾರೆ. ಈ ಕುರಿತಾಗಿ ಉಮರ್ ಫಾರೂಕ್ ಅವರು ಮಾತನಾಡಿ, ಒಳಚರಂಡಿ ವ್ಯವಸ್ಥೆ ಕಲ್ಪಿಸಲು ಹಲವಾರು ಬಾರಿ ನಗರಸಭೆಯವರಿಗೆ ದೂರು ಕೂಡ ನೀಡಿದ್ದೇವೆ, ಆದರೆ ಯಾರೊಬ್ಬ ಅಧಿಕಾರಿಯೂ ಕೂಡ ಇತ್ತ ಗಮನ ಹರಿಸುತ್ತಿಲ್ಲ. ಈ ರೀತಿ ಜನಸಾಮಾನ್ಯರಿಗಾಗಿ ಇರುವ ಸರ್ಕಾರದ ಅಭಿವೃದ್ಧಿ ಕೆಲಸಗಳು ಜನರಿಗೆ ಲಭಿಸಿಲ್ಲವೆಂದರೆ ಜನರಲ್ಲಿ ಸರ್ಕಾರದ ಬಗ್ಗೆ ಕೆಟ್ಟ ಅಭಿಪ್ರಾಯ ಬೀರುತ್ತದೆ ಎಂಬುದು ಸುದ್ದಿ ಸಮಯದೊಂದಿಗೆ ಮಾತನಾಡಿ ತಿಳಿಸಿದರು. ಶೀಘ್ರದಲ್ಲೇ ನಗರಸಭೆಯವರು ಒಳಚರಂಡಿ ಕಾಮಗಾರಿಯನ್ನು ಮಾಡಿಕೊಡುವುದಾಗಿ ಅಲ್ಲಿಯ ಸ್ಥಳೀಯರ ಮನವಿ ಕೂಡ ಆಗಿದೆ. मैं 11 नंबर वार्ड से लेबर कॉलोनी से बोल रहा हूँ कि हमारे एरिया में एक नाली है, जैसे कि आप देख सकते हैं यहाँ पे नाली का काम के लिए कई बार एप्लीकेशन दिया गया लेबर कॉलोनी से, बल्दिया में इसको कोई केयरलेस कर रहे हैं, कोई आके देख रहे नहीं, क्या नहीं, काउंसलर को बोले तो काउंसलर भी नहीं आ रहे हो, और मतलब यहाँ पे साफ़ करने के लिए बोले तो गवर्नमेंट के लोग 2,000 रुपये 3,000 रुपये मांग कर रहे हैं, तो मतलब क्या रहेगा अगर गवर्नमेंट ऐसा पैसे की मांग करी तो. मैं बल्दिया चेयरमैन से और वहाँ के अहदेदारों से गुजारिश करता हूँ कि वो इसके ऊपर गौर करें और यहाँ की सिटी के लिए क्लीन कराएं. और यहाँ पे बच्चे हैं, जैसे कि देख सकते हैं घर के सामने नाली है बिल्कुल,
तो वो गंदगी में बच्चे खेल रहे हैं, बीमार पड़ रहे हैं, इसकी जिम्मेदारी पूरा बल्दिया के ऊपर पड़ती है। तो प्लीज़ इसको थोड़ा कोऑपरेट करिए, और जैसा कि आप गवर्नमेंट के ऊपर भरोसा बने रहेगा, मतलब सही से काम करने पर, नहीं तो यकीन टूट जाता है। इलेक्शन के टाइम पे आके कुछ काम करते हैं, सारे टाइम पे कोई देखने वाला नहीं है। जय हिंद। ಇದೀಗ ಸುದ್ದಿ ಸಮಯದಲ್ಲಿ ಚಿಕ್ಕದೊಂದು ಬ್ರೇಕ್. ವೈಸೆ ಖಾನಾ ತೋ ಅಚ್ಚಾ ಲಗ್ ರಹಾ ಹೈ. ಜಬ್ ಶಾದಿ ಬೋರಿಂಗ್ ಹೋತಿ ಹೈ ನಾ ತೋ ಸಬ್ ಯಹಿ ಕಹತೆ ಹೈ. ತುಮ್ ಅಪ್ನಿ ಶಾದಿ ಪ್ಲೀಜ್ ಐಸೆ ಮತ್ ಕರ್ನಾ ಹಾಂ. ಮೇರಿ ಶಾದಿ ಕ್ಯೂ ಕೈಸೆ ಹೋಗಿ ತೇರಿ ಶಾದಿ. ಮೇರಿ ಶಾದಿ ಕಿಸಿ ಬಡೆ ತ್ಯೋಹಾರ್ ಕಿ ತರಹ ಹೋಗಿ, ಖುಷಿಯೋ ಔರ್ ರಂಗೋ ಸೆ ಬನಿ ಹುಯಿ, नाच गाने ठुमके और हंसियों से मिली हुई। पटाखों और उम्मीदों से गूंजती हुई, भरोसे और प्यार से भरी हुई, हमेशा के वादे से लिपटी हुई, ऐसी होगी मेरी शादी। मुझे भी करनी है शादी। पर आपकी ऑलरेडी हो चुकी है ना? Brides of India, Celebration Bridal Jewelry by Malabar Gold and Diamonds. ಬ್ರೇಕ್ ನ ನಂತರ ಮತ್ತೆ ಸುದ್ದಿ ಸಮಯಕ್ಕೆ ಸ್ವಾಗತ. ನಗರದ ಖಾಸಗಿ ಹೋಟೆಲ್ವೊಂದರಲ್ಲಿ ಕಾರಂಜಾ ಮುಳುಗಡೆ ಸಂತ್ರಸ್ತರ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರು ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದು, ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ನಮ್ಮ ಹಿರಿಯರು ಸುಮಾರು 30-40 ವರ್ಷಗಳಿಂದ ತಮ್ಮ ಬೇಡಿಕೆ ಈಡೇರಲೆಂದು ಹೋರಾಟ ಮಾಡುತ್ತಲೇ ಇದ್ದಾರೆ. ಅದರಂತೆ ನಾವು ಕೂಡ ನಮ್ಮ ಹಿರಿಯರ ಹೋರಾಟ ಮುಂದುವರಿಸಿದರೂ ಇವತ್ತಿನವರೆಗೂ ನಮ್ಮ ಸಂತ್ರಸ್ತರ ಸಮಸ್ಯೆಯಾಗಿಯೇ ಉಳಿದಿದೆ. ಹೀಗಾಗಿ ನ್ಯಾಯಯುತ ವೈಜ್ಞಾನಿಕ ಬೆಲೆ ಕೊಡಬೇಕು, ಸಂತ್ರಸ್ತರಿಗೆ ರಾಜ್ಯದ ಅಭಿವೃದ್ಧಿ ಯೋಜನೆಗಳನ್ನು ಒದಗಿಸಬೇಕು. ಸಾಕಷ್ಟು ಸಭೆಗಳ ನಂತರ ಅನುಕಂಪದ ಪರಿಹಾರ ನೀಡಿದರೂ ಅದು ಸಂತ್ರಸ್ತರ ಪಾಲಿಗೆ ಲಭಿಸಿಲ್ಲ ಎಂದು ತಿಳಿಸಿದರು. ಕಾರಂಜಾ ಮುಳುಗಡೆ ಸಂತ್ರಸ್ತರ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರಾದ ಸೂರ್ಯಕಾಂತ್ ಡಾಕುಳ್ಗಿ ಅವರು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. 3-4 ದಶಕಗಳಿಂದ ಹಮ್ಮಿಕೊಳ್ಳಲಿರುವ ಈ ಹೋರಾಟಕ್ಕೆ ಇದುವರೆಗೂ ಪರಿಹಾರ ಇತ್ಯರ್ಥವಾಗಿಲ್ಲ. ಎಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು ನಮ್ಮ ಕಾರಂಜಾ ಮುಳುಗಡೆ ಸಂತ್ರಸ್ತರ ಪರ ಕಳಕಳಿ ಅನುಕಂಪ ತೋರಿಸುತ್ತಾರೆ, ವಿನಃ ಪರಿಹಾರ ಒದಗಿಸುತ್ತಿಲ್ಲ. ಬರುವ 12 ತಾರೀಕಿನಂದು ಜಿಲ್ಲಾ ಉಸ್ತುವಾರಿಯ ಸಚಿವರು ನಮ್ಮ ಸಮಸ್ಯೆಗಳನ್ನು ಉದ್ದೇಶಿಸಿ ಮುಖ್ಯಮಂತ್ರಿಗಳೊಂದಿಗೆ ಬೆಂಗಳೂರಿನಲ್ಲಿ 28 ಹಳ್ಳಿಗಳ ಸಂತ್ರಸ್ತರನ್ನೊಳಗೊಂಡು ಸಭೆಯನ್ನು ಹಮ್ಮಿಕೊಳ್ಳಲಿದ್ದಾರೆ. ಈ ಸಭೆಯ ಮೂಲಕ ನಮ್ಮ ಸಂತ್ರಸ್ತರಿಗೆ ನ್ಯಾಯ ಸಿಗುತ್ತದೆ, ಅನುಕಂಪ ಪರಿಹಾರ ಸಿಗುತ್ತದೆ, ಪುನರ್ವಸತಿ ಸಿಗುತ್ತದೆ ಎಂಬ ಭರವಸೆ ಹೊಂದಿದ್ದೇವೆ ಎಂದು ಹೇಳಿದರು. ಅದರಂತೆ ಇನ್ನೋರ್ವ ಮುಖಂಡರು ಕೂಡ ಮಾತನಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಅಶೋಕ್ ಪಾಟೀಲ್ ಸಂಗೊಳ್ಗಿ, ಸಂಗಪ್ಪ ಪಾಟೀಲ್, ಬಸವರಾಜ್ ನಾರಾ ಬಂಬಳಗಿ, ಅಶೋಕ್ ಉದಗಿರೆ, ನಂದಕುಮಾರ್ ಪಾಟೀಲ್ ರಂಜೋಳ್, ನಾಗಶೆಟ್ಟಿ ಬೇಲೂರ್, ತಿಪ್ಪಾರೆಡ್ಡಿ ಸಿದ್ಬಂದ್ಗಿ, ಭೀಮರಾವ್ ಹೊಸದಡ್ಡಿ ಇದ್ದರು. ಹೋರಾಟ ಸುಮಾರು 30-40 ವರ್ಷದ 3-4 ದಶಕಗಳಿಂದ ನಡೀತಾ ಇದೆ. ಅನೇಕ ವರ್ಷಗಳಿಂದ ಹೋರಾಟ ಮಾಡ್ಕೋತಾನೆ ಬಂದಿದ್ದೇವೆ. ಆದರೆ ಎಲ್ಲರೂ ಇದರಲ್ಲಿ ನಮ್ಮ ಹಿರಿಯರಿಂದ ಹೋರಾಟ ಮಾಡ್ಕೋತ ಹನುಮಂತರಾವ್ ಸರ್ ಆಗಲಿ, ಅನೇಕ ನಮ್ಮ ಬಸವಂತರಾವ್ ಮುತ್ತಣ್ಣ ಅವರೆಲ್ಲ ಇದರಲ್ಲಿ ಹೋರಾಟ ಮಾಡಿ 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 ಕಡೆಗೆ ಹೋದರು ಪಾಪ ಅವರು. ಆದ್ರೆ ನಮ್ಮ ಸಮಸ್ಯೆ ಆಗೇ ಉಳಿದಿದೆ ಇಷ್ಟು ದಿವಸ. ಆದ್ರೂ ಭೀ ನಮ್ಮ ಸಮಸ್ಯೆ ಏನದ ಅಂದ್ರೆ, ಒಂದು ನ್ಯಾಯಯುತ ಒಂದು ವೈಜ್ಞಾನಿಕವಾದಂಥ ಬೆಲೆ ಕೊಡಬೇಕು, ಮತ್ತು ನಮ್ಮ ಸಂತ್ರಸ್ತರಿಗೆ ಇನ್ನಿತರ ಯೋಜನೆಗಳಲ್ಲಿ ಏನು ಬೇರೆ ಬೇರೆ ಯೋಜನೆಗಳು ಕರ್ನಾಟಕದ ಇನ್ನಿತರ ಯೋಜನೆ, ನಾವೇನು ದೇಶದ್ದು ಮತ್ತು ಬೇರೆ ದೇಶದ ಎಲ್ಲ ಕೇಳ್ತಾ ಇಲ್ಲ, ಕರ್ನಾಟಕದ ಇನ್ನಿತರ ಯೋಜನೆಗಳಲ್ಲಿ ಏನೇನು ಕೊಟ್ಟರೆ ಸವಲತ್ತು, ಆ ಸವಲತ್ತುಗಳನ್ನು ನಮ್ಮ ರೈತರಿಗೆ ಕೊಡಬೇಕು. ಎಕ್ಸ್ಗ್ರೇಷ್ಯಾ ಕೊಡಬೇಕಂಥೇಳಿ ಒಂದು ಹೈಪವರ್ ಕಮಿಟಿ, ಒಂದು ಉನ್ನತ ಮಟ್ಟದ ಸಮಿತಿ ರಚಿಸಿದರು ಧರ್ಮ ಸಿಂಗ್ ಸರ್ಕಾರ ಇದ್ದಾಗ. ಆದರೆ ಆ ಸಮಿತಿ ಸುಮಾರು 5-6 ವರ್ಷಗಳ ಕಾಲ ಮೀಟಿಂಗ್ಗಳೇ ಸಭೆಗಳೇ ಮಾಡ್ತಾ ಬಂದು ಒಂದು ಪ್ಯಾಕೇಜ್ ಘೋಷಣೆ ಮಾಡ್ತು, ಒಂದು ಪ್ಯಾಕೇಜ್ ಸರ್ಕಾರಕ್ಕೆ ಒಪ್ಪಿಸ್ತು. ಇದಿಟ್ಟರೆ ಕೊಡ್ರಿ ಇದು ಎಕ್ಸ್ಗ್ರೇಷ್ಯಾ. ಎಕ್ಸ್ಗ್ರೇಷ್ಯಾ ಅಂದರೆ ಅನುಕಂಪದ ಪರಿಹಾರ ಅಲ್ಲ, ಅದು ಅನುಕಂಪದ ಪರಿಹಾರ. ಎಕ್ಸ್ಗ್ರೇಷ್ಯಾ ಕೊಡ್ಬೋದು ಇವರಿಗೆ ಇನ್ನಿತರ ಯೋಜನೆಗಳಲ್ಲಿ, ಹೇಮಾವತಿ ಆಗಲಿ, ಇನ್ನಿತರ ಯೋಜನೆಗೆ ಮಕ್ಕಳು, ಹಾಂ, ಆಲ್ಮಟ್ಟಿ, ಹೇಮಾವತಿ ಇಂಥ ಏನು ಯೋಜನೆಗಳಿದ್ದು ಅಲ್ಲೆಲ್ಲ ಕೊಟ್ಟರೆ ಎಕ್ಸ್ಗ್ರೇಷ್ಯಾ. ಎಕ್ಸ್ಗ್ರೇಷ್ಯಾ ನಾವು ವಂಚಿತರಾಗಿದ್ದೆವು, ಅದು ಭೀ ಇವ್ರಿಗೆ ಭೀ ಕೊಡ್ಬೋದು. ಈಗ ಬೇರೆದೆಲ್ಲ ಕಾನೂನ್ದಾಗ ಬರ್ತದೆ, ಅದ್ರಾಗ ಬರ್ತದೆ, ಇದ್ರಾಗ ಬರ್ತದೆ ಅಂಥೇಳಿ ಒಂದು ಎಕ್ಸ್ಗ್ರೇಷ್ಯಾರ ಕೊಡ್ಬೋದು ಈ ಕಾರಂಜಾ ಸಂತ್ರಸ್ತರಿಗೆ ಅಂತೇಳಿ ಒಂದು ಸುಮಾರು 55 ಕೋಟಿ ರೂಪಾಯಿದು ಒಂದು ಪ್ಯಾಕೇಜ್ ಮಾಡಿದರು. ಅದು ಸರ್ಕಾರಕ್ಕೆ ಒಪ್ಪಿಸಿದ್ರು. ಆ ಸರ್ಕಾರ ಆದರೆ ಅದು ಅಲ್ಲೇ ಅಳೆಯಾಡ್ತದೆ, ಅದು ಅಲ್ಲೇ ಅಳೆಗಳತ್ತೆ, ಅದು ಕ್ಯಾಬಿನೆಟ್ಗೆ ಹೋಗಿ ಅಪ್ರೂವ್ ಮಾಡಿಕೊಡ್ಬೇಕಾಗಿದೆ. ಒಂದು ಸರ್ಕಾರ ಆವಾಗ ಯಡಿಯೂರಪ್ಪನ ಸರ್ಕಾರ ಬಂದಾಗ, ಇದು ಜಗದೀಶ್ ಶೆಟ್ಟರ್ ಅವ್ರ ಸರ್ಕಾರ ಬಂದಾಗ ಒಂದು ಕ್ಯಾಬಿನೆಟ್ಗೆ ಒಯ್ದರು. ಆದರೆ ಕೊನೆ ಹಂತದಲ್ಲಿ ಒಯ್ದರು, ಅದು ಚುನಾವಣೆ ನಿಮಿತ್ತ ಅದು ಇದು ಆಗೋಯ್ತು, ಅದು ರದ್ದುಪಡಿಸಲಾಯಿತು. ಆದರೆ ಮತ್ತೆ ಈ ಮುಂದೆ ಬಂದ ಸರ್ಕಾರಗಳು ಅದು ಕ್ಯಾಬಿನೆಟ್ಗೆ ಒಯ್ದು ಅದರ ಕೊಡಬೇಕಾಗಿತ್ತು, ಆದರೆ ಅದು ಇದು ಕೊಡಲಿಲ್ಲ.
ಅದು ಅದಕ್ಕೆ ಈಗ ಬರೋಂಥ ಈಗ ಇದ್ದಂಥ ನಮ್ಮ ಮುಖ್ಯಮಂತ್ರಿಗಳು ಈಗ ನಮ್ಮ ಈಗ ಜಿಲ್ಲಾ ಉಸ್ತುವಾರಿ ಸಚಿವರು 12ನೇ ತಾರೀಕು ನಮಗೆಲ್ಲರಿಗೆ ಒಂದು ಕಾರಂಜ ಸಂತ್ರಸ್ತರಿಗೆ ಮುಖ್ಯಮಂತ್ರಿಗಳು ಒಂದು ಸಭೆ ನಿಯಮಿಸಿದಾರ ಕಾರಂಜೆ ಮುಳುಗಡೆ ಸಂತ್ರಸ್ತರು ಒಂದು ಸಭೆ ನಿಯಮಿಸ್ತಾರೆ ಅದು 12ನೇ ತಾರೀಕು ಬೆಂಗಳೂರಿನ ಕೃಷ್ಣದಾಗ ಅದಕ್ಕೆ ಆ ಸಭೆಯಲ್ಲಿ ನಾವೆಲ್ಲ ಸಂತ್ರಸ್ತರು ಭಾಗವಹಿಸ್ತಾ ಇದ್ದೆವು ಆದರೆ ಎಲ್ಲ ಸಂತ್ರಸ್ತರು ಒಂದು ಶಿಸ್ತಿನಿಂದ ನಾವು ಏನು ಕೇಳೋದ್ರೆ ಅಲ್ಲಿ ಅಂದ್ರೆ ಸುಮಾರು ನಾವೇನು 40 ವರ್ಷದಿಂದ ನಮ್ಮ ಕಾರಂಜ ಸಂತ್ರಸ್ತರಿಗೇನು ವಂಚಿತಾಗಿದ್ದೇವೆ ಎಲ್ಲ ಇದರಲ್ಲಿ ಒಂದು ಒಬ್ಬರಿಗೆ 10 ಲಕ್ಷ ಕೊಟ್ಟರು ಒಬ್ರಿಗೆ 1 ಲಕ್ಷ ಕೊಟ್ಟರು ಒಬ್ರಿಗೆ 30,000 ಕೊಟ್ಟರು ಒಬ್ರಿಗೆ 10,000 ಕೊಟ್ಟರು ಈ ಟೈಪ್ ಆಗೋದು ಬೇಡ ಒಂದು ಇಕ್ವಿಟಿ ಪೇಮೆಂಟರ ಕೊಡ್ರಿ ಈಗಾಗಲೇ ನಾವು ಕೇಳ್ತಾ ಇದ್ದೇವೆ ಇಕ್ವಿಟಿ ಪೇಮೆಂಟ್ ಕೊಡ್ರಿ ಒಂದು ಎಲ್ಲರಿಗೆ ಒಂದು ಅಂದರೆ ಅವಾಗ ಒಂದು 72ರದೊಂದು ಒಂದು ಒಂದು ಪ್ಯಾಕೇಜ್ದಾಗ ಒಂದು 72ರಾಗೇನು 71, 72, 73ರಾಗೇನು ಜಮೀನು ಹೋಗಿತ್ತು ಅವ್ರದ್ದೊಂದು ಪ್ಯಾಕೇಜ್ದಾಗ ಅವ್ರು ಪ್ಯಾಕೇಜ್ ಮಾಡೋ ಬರೀನೇ ಅದ್ರದ್ದೊಂದು ಇದು ಮಾಡ್ಯಾರ ಇಂಥವ್ರಿಗೆ ಈಗ ಕೊಡ್ಬೋದು ಅಂತೇಳಿ ಅದೇ ಟೈಪ್ ಎಲ್ಲರಿಗೂ ಒಂದು ಮಾಡಿಕೊಡ್ರಲ್ಲ ಯಾಕೆ ಕೊಡ್ಲಾಗ್ತದೆ ಆರ್ಟಿಕಲ್ 14 ಪ್ರಕಾರ ಯೂನಿಫಾರ್ಮಿಟಿ ಬೇಕು ಸಂವಿಧಾನದಾಗ ಲ್ಯಾಂಡ್ ಆಕ್ಷನ್ ಆಕ್ಟ್ 1894 ಕ್ಲಿಯರ್ ಕಟ್ ಸೇರಿದೆ ದೇರ್ ಶಾಲ್ ನಾಟ್ ಬಿ ಡಿಸ್ಕ್ರಿಮಿನೇಷನ್ ಆಫ್ ಪೇಮೆಂಟ್ ಇನ್ ಕಂಪನ್ಸೇಷನ್ ಕ್ಲಿಯರ್ ಕಟ್ ಇದೆ ಆಕ್ಟ್ ಇದೆ ನಾನು ಕಾನೂನು ಚೌಕಟ್ಟು ದಾರಿ ಬಿಟ್ಟು ನೀವು ನಮಗೇನು ಪರಿಹಾರ ಕೊಡಬೇಕಾಗಿಲ್ಲ ಸರ್ಕಾರ ಕಾನೂನು ಚೌಕಟ್ಟಲ್ಲಿ ಇದ್ದಿದ್ದೇ ಕೊಟ್ಟಿಲ್ಲ ಇವತ್ತಿಗೆ ಹೈಯೆಸ್ಟ್ ಮಾರ್ಕೆಟ್ ವ್ಯಾಲ್ಯೂ ವಿಚ್ ಇಸ್ ಫಿಕ್ಸ್ಡ್ ಬೈ ದ ಕೋರ್ಟ್ ಡಿಟರ್ಮಿನೇಷನ್ ಆಫ್ ಮಾರ್ಕೆಟ್ ವ್ಯಾಲ್ಯೂ ಮತ್ತೊಂದೇನಿದೆ ನಮಗೆ ಸೆಕ್ಷನ್ 28+34 ನಲ್ಲಿ ಇಂಟ್ರೆಸ್ಟ್ ಕೊಡಬೇಕಾಗಿತ್ತು ವಿಚ್ ಇಸ್ ಡಿಸೈಡೆಡ್ ಬೈ ದ ಸುಪ್ರೀಂ ಕೋರ್ಟ್ ಕ್ಲಿಯರ್ಲಿ ಅಂಡ್ ಇಟ್ ಈಸ್ ಇನ್ ದ ಬೇರ್ ಆಕ್ಟ್ ಮಾರ್ಕೆಟ್ ವ್ಯಾಲ್ಯೂ ಅವತ್ತಿಂದ2015ರ ರಾಜ್ಯದ ವಿವಿಧೆಡೆ ಎಸ್ಕಾಂನಲ್ಲಿ ನೇಮಕಗೊಂಡಿರುವ ಸಹಾಯಕ ಎಂಜಿನಿಯರ್ಗಳಿಗೆ ಕೆಪಿಟಿಸಿಎಲ್ ಮಾಡುತ್ತಿರುವ ಅನ್ಯಾಯದ ವಿರುದ್ಧ ಬೀದರ್ ನಗರದಲ್ಲಿರುವ ಗಂಗಾವರ ದರ್ಗದ ಮುಲ್ದಾನಿ ಬಾಬಾ ಎನ್ನುವವರು ಧ್ವನಿ ಎತ್ತಿದ್ದಾರೆ. ತಮ್ಮ ಕುಟುಂಬಸ್ಥರಿಂದ ದೂರ ಉಳಿದು ಕೆಲಸ ಮಾಡುತ್ತಿರುವ ಎಂಜಿನಿಯರ್ಗಳನ್ನು ವರ್ಗಾವಣೆ ಅಥವಾ ಮುಂಬಡ್ತಿ ಭಾಗ್ಯ ಕಲ್ಪಿಸಿ ಅವರಿಗೆ ಮುಕ್ತಿ ನೀಡಬೇಕು ಎಂದು ಬಾಬಾ ಅವರು ಹೋರಾಟದ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಸರ್ಕಾರಿ ನೌಕರರ ವರ್ಗಾವಣೆಗಾಗಿ ಸಂಪುಟ ಸಚಿವರು ಸರ್ಕಾರಿ ಅಧಿಕಾರಿಗಳ ಬಾಗಿಲನ್ನು ತಟ್ಟಾರೆ, ಆದರೆ ಅಲ್ಲೂ ಆಗದೇ ಇದ್ದಾಗ ದೇವರ ಸನ್ನಿಧಿಯಲ್ಲಿ ಹೋಗ್ತಾರೆ. ಸರ್ಕಾರಿ ವರ್ಗಾವಣೆ ದೈವ ಸನ್ನಿಧಿಯಿಂದ ಆಗೋಲ್ಲ ಅಂತ ಗೊತ್ತಾದಾಗ ದರ್ಗಾದ ಪೂಜಾರಿಯೊಬ್ಬ ಸರ್ಕಾರದ ಗಮನ ಸೆಳೆದು ನ್ಯಾಯಕ್ಕಾಗಿ ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ಕುರಿತಾಗಿ ದರ್ಗಾದ ಮುಲ್ದಾನಿ ಬಾಬಾ ಅವರು ಧ್ವನಿಯನ್ನ ಎತ್ತಿದ್ದು 2015ರ ನೇಮಕಗೊಂಡ ಸಹಾಯ ಇಂಜಿನಿಯರ್ಗಳಿಗೆ 3-4 ವರ್ಷಗಳಾದರೂ ಕೂಡ ವರ್ಗಾವಣೆ ಮಾಡದೆ ಮುಂಬಡ್ತಿ ಭಾಗ್ಯ ಕೂಡ ನೀಡದೆ ಕೆಪಿಟಿಸಿಎಲ್ ಅನ್ಯಾಯ ಮಾಡುತ್ತಿದೆ. ಕೆಪಿಟಿಸಿಎಲ್ನ ಯಾವ ಕಂಪನಿಯಲ್ಲಿ ನೇಮಕಗೊಂಡಿದ್ದಾರೋ ಅದೇ ಕಂಪನಿಯಲ್ಲಿ ಮುಂಬಡ್ತಿ ಭಾಗ್ಯ ಕೂಡ ಸಿಗದೆ ಹಗಲು ರಾತ್ರಿ ಎನ್ನದೆ ತನ್ನ ಊರಿಂದ ದೂರದ ಊರಲ್ಲಿ ಕೆಲಸ ಮಾಡುವ ಅನಿವಾರ್ಯತೆ ಎಂಜಿನಿಯರ್ಗಳದ್ದಾಗಿದೆ. ಈ ಬಗ್ಗೆ ಮೇಲಾಧಿಕಾರಿಗಳಿಗೆ ಕೇಳಿದರೆ ವರ್ಗಾವಣೆ ಸಿಗಲ್ಲ ಎನ್ನುತ್ತಾರೆ. ಆದರೆ ಇವರಿಗೆ ಸಂಬಳದಿಂದ ಹಿಡಿದುಕೊಂಡು ಎಲ್ಲ ಸವಲತ್ತುಗಳು ಕೆಪಿಟಿಸಿಎಲ್ ಮಾದರಿಯಲ್ಲಿ ಸಿಗುತ್ತಿವೆ. ಆದರೆ ಅವರಿಗೆ ಕೆಪಿಟಿಸಿಎಲ್ಗೆ ಸೇರಿಸದೆ ಆಯಾ ಕಂಪನಿಗೆ ಸೀಮಿತ ಮಾಡಿ ಅಧಿಕಾರಿಗಳು ಮಲತಾಯಿ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಹೇಳಿದರು. ಇಂಧನ ಇಲಾಖೆಯಲ್ಲಿ ಎಸ್ಕಾಮ್ಗಳಲ್ಲಿ 2015ರಲ್ಲಿ ಆಯಾ ಕಂಪನಿಗಳ ಮುಖಾಂತರ ನೇರ ನೇಮಕಗೊಂಡ ಸಹಾಯಕ ಇಂಜಿನಿಯರ್ಗಳಿಗೆ ಕಾಮನ್ ಸೀನಿಯಾರಿಟಿ ಕೊಟ್ಟು ವರ್ಗಾವಣೆಗೆ ಅವಕಾಶ ಮಾಡಿಕೊಡೋ ಬಗ್ಗೆ ನಾನು ಕೇಳ್ಕೊಳ್ತೇನೆ. ಅವರಿಗೆ ಯಾಕೆ ಇಂಥ ತೊಂದರೆ ಕೊಟ್ಟಿದ್ದೀರಿ? ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ, ಸಾಮಾಜಿಕ ಹೋರಾಟಗಾರ, ನಾನು ಸರ್ಕಾರದ ಗಮನಕ್ಕೆ ತರಬೇಕೆಂದು ಈ ಚಾನಲ್ದವರಿಗೆ ಕರೆದಿನಿ. 2015ನೇ ಇಸ್ವಿದಾಗ ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಸಹಾಯಕ ಇಂಜಿನಿಯರ್ಗಳಿಗೆ ಆಯಾ ಕಂಪ್ನಿದಾಗ ಅಲ್ಲೇ ಗೂಟಕ್ಕೆ ಕಟ್ಟಿದಂಗ ಹಂಗೆ ಯಾಕಿಟ್ರು? ಯಾಕಿಟ್ರಿ? ಇದೇನು ಬ್ರಿಟಿಷ್ ಸರ್ಕಾರ? ಇದು ಬ್ರಿಟಿಷ್ ಕಾನೂನಾ? ಹೀಗೆ ಮಾಡೋದು ಸರಿಯಲ್ಲ. ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಜನಪರ ಸರ್ಕಾರ, ಜನಪರ ಮುಖ್ಯಮಂತ್ರಿ, ಬಡವರ ಬಂಧು, ಹೀಗೆ ಅನೇಕ ಹೆಸರುಗಳಿಂದ ತಾವು ಪ್ರಸಿದ್ಧ ಆಗಿದ್ದಿರಿ. ಆದರೆ ಯಾಕೆ ನೀವು ಇವರ ಕಡೆ ಗಮನ ಹರಿಸಿಲ್ಲ? ನಾನು ನೋಡೇನೆ, ನನಗಿಂತ ಮೊದಲು ಕರ್ನಾಟಕದ ಕನ್ನಡ ಪರ ಸಂಘಟನೆಗಳು ಒತ್ತಾಯ ಮಾಡಿವೆ ಮೈಸೂರು ಕಡೆಯಿಂದ.
ಅದನ್ನು ಸರ್ಕಾರ ಕೇಳಿಸಿ ಬಂದಿಲ್ಲ. ಸರ್ಕಾರ ಎಲ್ಲರಿಗೆ ವರ್ಗಾವಣೆ ಮಾಡಿ ಇವರಿಗೆ ಅವಕಾಶ ಯಾಕೆ ಕೊಟ್ಟಿಲ್ಲ? ಇನ್ನೊಂದು ವಿಷಯ ಏನಂತಂದ್ರೆ ಇವ್ರಿಗೆ ಸೀನಿಯಾರಿಟಿ ಇಲ್ಲ. ಸೀನಿಯಾರಿಟಿ ಇದ್ದರೆ ಇವರಿಗೆ ಅವ್ರದೇ ಆದ ಒಂದು ಸಂಘಟನೆ ಇರ್ತಿತ್ತು, ಅವ್ರ ಅಧ್ಯಕ್ಷರು ಇರ್ತಿದ್ರು, ಅವ್ರು ಕೇಳ್ತಿದ್ರು. ಪಾಪ ಇವರು ಮೂಲೆ ಗುಂಪಾಗಿ ಬಿಟ್ಟಿದ್ದಾರೆ, ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅಂದಾಗೆ ಯಾಕೆ ಹಿಂಗ ದೈವ ನೀತಿ ಸರಿಸುವುದು ಸರ್ಕಾರಕ್ಕೆ ಶೋಭೆ ಅಲ್ಲ. ಅದು ಸಾಕಷ್ಟು ಸಲ ಇಂಧನ ಇಲಾಖೆಗೆ ಮಾನ್ಯ ಸಚಿವ ಡಿ ಕೆ ಶಿವಕುಮಾರ್ ಇದ್ದಾಗಲೂ ಇದು ಪ್ರಯತ್ನ ಮಾಡಿದ್ದೀವಿ. ಸೀನಿಯಾರಿಟಿ ಕೊಟ್ಟು ವರ್ಗಾವಣೆಗೆ ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ನಾನು ತನಗೆ ಒತ್ತಾಯಪೂರ್ವಕವಾಗಿ ಹೇಳುತ್ತೇನೆ. ನಗರದ ಜನವಾಡ ರಸ್ತೆಯಲ್ಲಿರುವ ಬ್ರಹ್ಮಕುಮಾರಿ ಕೇಂದ್ರ ಪಾವನಧಾಮದಲ್ಲಿ ಪಿತೃಪಕ್ಷದ ನಿಮಿತ್ತ ಪೂರ್ವಜರ ಆತ್ಮಗಳಿಗಾಗಿ ಆಯೋಜಿಸಿದ್ದ ಶಾಂತಿಯ ಯೋಗದಾನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬ್ರಹ್ಮಕುಮಾರಿ ಪಾವನಧಾಮ ಕೇಂದ್ರದ ಸಂಚಾಲಕಿ ಬಿ ಕೆ ಪ್ರತಿಮಾ ಬೆಹೆಂಜಿಯವರು ಮಾತನಾಡಿದರು. ಪೂರ್ವಜರು ನಮ್ಮ ನಿಜವಾದ ದೈವಿ ಪುರುಷರು, ಅವರನ್ನು ಸ್ಮರಿಸಲು ಶಾಂತಿಯ ಯೋಗದಾನ ಕಾರ್ಯಕ್ರಮವನ್ನು ಪ್ರತಿಯೊಬ್ಬರೂ ಆಚರಿಸಬೇಕು ಎಂದು ಅಭಿಪ್ರಾಯಪಟ್ಟರು. ಬೀದರ್ನ ಬ್ರಹ್ಮಕುಮಾರಿ ಕೇಂದ್ರ ಭವನದಲ್ಲಿರುವ ಪಿತೃಪಕ್ಷದ ನಿಮಿತ್ತವಾಗಿ ಪೂರ್ವಜರ ಆತ್ಮಗಳಿಗಾಗಿ ಶಾಂತಿಯ ಯೋಗದಾನ ಕಾರ್ಯಕ್ರಮ ಜರುಗಿತು. ಈ ಕುರಿತಾಗಿ ಬಿ ಕೆ ಪ್ರತಿಮಾ ಬೆಹೆಂಜಿಯವರು ಮಾತನಾಡಿ, ಪೂರ್ವಜರು ನಮ್ಮ ನಿಜವಾದ ದೈವಿ ಪುರುಷರು, ಅವರ ಜೀವನವಿಡೀ ಪರಮಾರ್ಥದಾಯಕವಾಗಿ ಇತ್ತು. ಅವರದ್ದು ಕೊಡುವ ಕೈಗಳಾಗಿದ್ದವೇ ಹೊರತು ಬೇಡುವ ಕೈಗಳಾಗಿ ಇರಲಿಲ್ಲ. ನಾವು ಅವರ ಮಾರ್ಗದಿಂದ ವಿಮುಖರಾಗುತ್ತಿರುವ ಕಾರಣಕ್ಕಾಗಿ ದುಃಖದಲ್ಲಿ ತೇಲುತ್ತಿದ್ದೇವೆ ಎಂದು ಹೇಳಿದರು. ಅದರಂತೆ ಹಳ್ಳಿಕೇಣ್ಣ ರಾಜಯೋಗ ಕೇಂದ್ರದ ಸಂಚಾಲಕಿ ಸುಮನ್ ಬೆಹನ್ ಅವರು ರಾಜಯೋಗದ ಮುಖಾಂತರ ಎಲ್ಲರಿಗೂ ಪೂರ್ವಜರ ಆತ್ಮಗಳಿಗೆ ಶಾಂತಿಯನ್ನು ಕೋರಿದರು. ರಾಮನಗರದ ವಿಜಯಲಕ್ಷ್ಮಿ ಬೆಹನ್ ಸ್ವಾಗತಿಸಿದರೆ ನೌಬಾದ್ನ ಜ್ಯೋತಿ ಬೆಹನ್ ನಿರೂಪಣೆಯನ್ನು ಮಾಡಿದರು ಹಾಗೂ ಪಾವನಧಾಮದ ಮಂಗಲ್ ಬೆಹನ್ ಅವರು ವಂದಿಸಿದರು. ಈ ಸಂದರ್ಭದಲ್ಲಿ ಪಾವನಧಾಮದ ಪ್ರವರ್ತಕ ಬಿ ಕೆ ಪ್ರಭಾಕರ್ ಕೋರ್ವಾರ್, ಹುಮ್ನಾಬಾದ್ ಬ್ರಹ್ಮಕುಮಾರಿ ಕೇಂದ್ರದ ಸಂಚಾಲಕಿ ಬಿ ಕೆ ಮಂದಾ ಬೆಹನ್ ಹಾಗೂ ಬಿ ಕೆ ವಿಲಾಸ್ ದೇಶಪಾಂಡೆ, ಝೈರಾಬಾದ್ನ ಬ್ರಹ್ಮಕುಮಾರಿ ಕೇಂದ್ರದ ಸಂಚಾಲಕಿ ಬಿ ಕೆ ಉಷಾ ಬೆಹನ್, ಚುಟುಕುಪಾದ ಬಿ ಕೆ ಪಾರ್ವತಿ ಬೆಹನ್, ಭಾಲ್ಕಿಯ ಬಿ ಕೆ ರಾಧಾ ಬೆಹನ್ ಸೇರಿದಂತೆ ಬ್ರಹ್ಮಕುಮಾರಿ ಪಾವನಧಾಮದ ಎಲ್ಲ ಉಪಕೇಂದ್ರಗಳ ಸಂಚಾಲಕಿಯರು, ನೂರಾರು ಬಿ ಕೆ ಸಹೋದರರು ಸಹೋದರಿಯರು ಭಾಗವಹಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಬರೀ 35 ದಿನಕ್ಕೆ ಕೃಷಿಯಿಂದ 16 ಲಕ್ಷ ಸಂಪಾದನೆ ಮಾಡಿ ಜಿಲ್ಲೆಯ ರೈತರಿಗೆ ಮಾದರಿಯಾದ ಕಂಠಾಣ ಗ್ರಾಮದ ವೈಜನಾಥ್ ನಿಡೋದೆ. ಹಲವು ತಲೆಮಾರಿನಿಂದ ಔರ ತಾಲೂಕಿನ ವಲ್ಲೇಪುರ ಗ್ರಾಮದಲ್ಲಿ ಪಾರ್ಶ್ವವಾಯು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿರುವ ರೆಡ್ಡಿ ಪರಿವಾರ. ಲೇಬರ್ ಕಾಲೋನಿ ವಾರ್ಡ್ ಸಂಖ್ಯೆ 11 ಮೂಲಭೂತ ಸೌಕರ್ಯಗಳಿಂದ ವಂಚಿತ, ಒಳಚರಂಡಿ ವ್ಯವಸ್ಥೆ ಕಲ್ಪಿಸುವುದಾಗಿ ನಿವಾಸಿಗಳ ಮನವಿ. ಅಕ್ಟೋಬರ್ 12ರಂದು ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳೊಂದಿಗೆ ಕಾರಂಜಾ ಮುಳುಗಡೆ ಸಂತ್ರಸ್ತರನ್ನುದ್ದೇಶಿಸಿ ಹಮ್ಮಿಕೊಳ್ಳುತ್ತಿರುವ ಸಭೆ. ಎಸ್ಕಾಂನಲ್ಲಿ ನೇಮಕಗೊಂಡಿರುವ ಸಹಾಯಕ ಎಂಜಿನಿಯರ್ಗಳ ವರ್ಗಾವಣೆಗಾಗಿ ಬೀದಿಗಿಳಿದು ಹೋರಾಟ ಮಾಡುತ್ತಿರುವ ಮುಲ್ತಾನಿ ಭಾವ. ಇಲ್ಲಿಯವರೆಗೂ ಸುದ್ದಿ ಕೊಟ್ಟಿರುವ ನಾನು ರವಿಕಾ ಸುಮಂತ್, ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.